हेलो एवरीवन, ಮತ್ತೊಮ್ಮೆ ತಮಗೆಲ್ಲರಿಗೂ ನಮ್ಮ ಎಜುಕೇಶನಲ್ ಚಾನೆಲ್ ಕ್ಲಿಯರ್ ಮೈ ಡೌಟ್ ನೆವರ್ ಸ್ಟಾಪ್ ಲರ್ನಿಂಗ್ ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನ್ಯಾಷನಲ್ ಎಜುಕೇಷನ್ ಪಾಲಿಸಿ 2020 ಇದರ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಸೊ ಈ ಒಂದು NEP 2020 ಏನಿದೆ, ಇದು ಎಲ್ಲರಿಗೂ ತುಂಬ ಇಂಪಾರ್ಟೆಂಟ್ ಆಗಿದೆ. ಟೀಚರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಹಾಗೆ ಮ್ಯಾನೇಜ್ಮೆಂಟ್ ಅಥವಾ ಪ್ರಿನ್ಸಿಪಲ್ ಆಗಿರ್ಬೋದು, ಎಲ್ಲರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇದು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ಎಲ್ಲದರಲ್ಲೂ ಕ್ವೆಶನ್ಸ್ ಬಂದೇ ಬರುತ್ತೆ. ಆಲ್ರೆಡಿ KSET ಎಕ್ಸಾಮ್ನಲ್ಲಿ 2021 ಮೊನ್ನೆ ನಡೆದಂಥ KSET ಎಕ್ಸಾಮ್ನಲ್ಲೂ ಕೂಡ ಕ್ವೆಶನ್ಸ್ ಬಂದಿದ್ದಾವೆ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟ್ ಮಿಸ್ ಮಾಡಿದೆ ನೋಡಿ. ಸೊ ಫಸ್ಟ್ ನೋಡೋದಾದರೆ, ಫಸ್ಟ್ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಯಾವಾಗ ಬಂತು ಅಂತ ನೋಡೋದಾದರೆ, 1968 ಕೊಠಾರಿ ಕಮಿಷನ್ ಏನಿದೆ ಅವರ ಒಂದು ನೇತೃತ್ವದಲ್ಲಿ, ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಅಥವಾ ಪ್ರಧಾನಮಂತ್ರಿ ಆಗಿದ್ದಾಗ ಫಸ್ಟ್ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬಂತು. ನೆಕ್ಸ್ಟ್ 1986 ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಬಂತು. ನಂತರ 1992 ಬಂದಂಥ ಒಂದು ಏನು NEP ಇದೆ ಅದನ್ನು ರಿವೈಸ್ ಮಾಡಲಾಗಿತ್ತು. ಇದು ಸೆಕೆಂಡ್ ಆದಮೇಲೆ ಥರ್ಡ್ ಏನಿದೆ ಇವಾಗ 2020 ಮಾತ್ರ ಬರ್ತಾ ಇರೋದು. ಈ 1992 ಏನಿದೆ ಇದು ಕೇವಲ ರಿವೈಸ್ಡ್ ಆಗಿತ್ತು, 1986 ಮತ್ತೆ ರಿವೈಸ್ ಮಾಡಲಾಗಿತ್ತು ಅಷ್ಟೇ. ಸೊ 34 ವರ್ಷಗಳ ನಂತರ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಏನಿದೆ ಅದು 2020 ಬಂದಿರುವಂಥದ್ದು. ನರೇಂದ್ರ ಮೋದಿ ಅವರ ಏನು ಪ್ರಧಾನಮಂತ್ರಿ ಆಗಿರುವಂಥ ಸಂದರ್ಭದಲ್ಲಿ. ಸೊ ಇದನ್ನು ಫಾರ್ಮ್ ಮಾಡಿದವರು ಯಾರು ಅಂತ ನೋಡೋದಾದರೆ, ಚೇರ್ಪರ್ಸನ್ ಅಥವಾ ಅಧ್ಯಕ್ಷರು, ಈ ಒಂದು ಕಮಿಟಿಯ ಅಧ್ಯಕ್ಷರು ಅಥವಾ ಚೇರ್ಪರ್ಸನ್ ಯಾರು ಅಂತ ನೋಡೋದಾದರೆ, KSTRIRANGAN ಅಂತ ಹೇಳ್ತಾರೆ. ಇವರ ಫುಲ್ ನೇಮ್ ಏನು ಅಂತ ನೋಡೋದಾದರೆ ಕೃಷ್ಣಸ್ವಾಮಿ ಕಸ್ತೂರಿರಂಗನ್, ಮೋಸ್ಟ್ಲಿ ಕೇಳ್ಬೋದು. ಸೊ ಇವರು ಇದಕ್ಕಿಂತ ಮೊದಲು ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಬೆಂಗಳೂರು ಇದರ ಚೇರ್ಮನ್ ಅಥವಾ ಅಧ್ಯಕ್ಷರಾಗಿದ್ದರು, ಫಾರ್ಮರ್ ಚೇರ್ಮನ್ ಆಗಿದ್ದಾರೆ ಈಗ. ಸೊ ನೆಕ್ಸ್ಟ್ ನೋಡೋದಾದರೆ, ಇವರ ಈ ಒಂದು NEP 2020 ಪ್ರಕಾರ ಏನು ಅಂತಂದರೆ, 2 ಕೋಟಿ ಮಕ್ಕಳೇನಿದ್ದಾರೆ ಅವರು ಶಾಲೆಯಲ್ಲಿ ಹೋಗ್ತಾ ಇಲ್ಲ, ಶಾಲೆಗೆ ಹೋಗ್ತಾ ಇಲ್ಲ. ಹಾಗಾಗಿ ಆ ಮಕ್ಕಳನ್ನು ಮತ್ತೆ ಶಾಲೆಗೆ ತರುವಂಥ ಒಂದು ಮಿಷನ್ ಏನಿದೆ 2020 ಹೊಂದಿದೆ. MHRD ಮಿನಿಸ್ಟ್ರಿ ಆಫ್ ಹ್ಯೂಮನ್ ರಿಸೋರ್ಸ್ ಆ್ಯಂಡ್ ಡೆವಲಪ್ಮೆಂಟ್ ಏನಿದೆ ಅದನ್ನು ರೀನೇಮ್ ಮಾಡಲಾಗಿದೆ, ನಾಮಕರಣ ಮಾಡಲಾಗಿದೆ, ಎಜುಕೇಷನ್ ಮಿನಿಸ್ಟ್ರಿ ಅಂತ ಮಾಡಲಾಗಿದೆ. ಏನು ಮತ್ತೆ ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದರೆ, 10+2 ಫಾರ್ಮೆಟ್ ಏನಿತ್ತು ಎಜುಕೇಷನ್ ಸಿಸ್ಟಮ್ನ, 10+2 ಫಾರ್ಮೆಟ್ ಅದನ್ನು ರಿಪ್ಲೇಸ್ ಮಾಡಲಾಗಿದೆ 5+3+3+4. ಇದನ್ನು ಫುಲ್ ಡೀಟೇಲಾಗಿ ನಾವು ಡಿಸ್ಕಸ್ ಮಾಡಲಿದ್ದೇವೆ. ಏನಿದು 5+3+3+4 ಫಾರ್ಮೆಟ್ ಅಂತ ನೋಡೋದಾದರೆ, ಫಸ್ಟ್ 5 ಏನಿದೆ ಈ ಫಾರ್ಮೆಟಲ್ಲಿ, ಈ ಫಸ್ಟ್ 5 3-8 ವರ್ಷದ ಮಕ್ಕಳು ಅಂತ ಆಗುತ್ತೆ. ಈ ಒಂದು ಸ್ಟೇಜನ್ನು ಫೌಂಡೇಶನಲ್ ಅಥವಾ ಬುನಾದಿ ಅಂತ ಕರೀತಾರೆ. 3-6 ವರ್ಷದ ತನಕ ಏನಿದೆ ಮಕ್ಕಳು ನರ್ಸರಿ, LKG, UKG ಅಥವಾ ಅಂಗನವಾಡಿ ಅಲ್ಲಿ ಎಲ್ಲ ಎಜುಕೇಷನ್ ಪಡ್ಕೋಬೇಕಾಗುತ್ತೆ. ಯಾಕೆ ಅಂತ ನೋಡೋದಾದರೆ, ನಾವು 6 ನಂತರದ ಮಕ್ಕಳನ್ನು ಆಲ್ರೆಡಿ ನಾವು ಫೋಕಸ್ ಮಾಡ್ತಾ ಇದ್ದೇವೆ, ಬಟ್ 3-6 ವರ್ಷದ ಮಕ್ಕಳು ಆಲ್ರೆಡಿ ಏನು ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅದಕ್ಕೆಲ್ಲ ಹೊಂದ್ಕೊಂಡಿರ್ತಾರೆ, ಅವರಲ್ಲಿ ಆಲ್ರೆಡಿ ಸ್ವಲ್ಪ ಡೆವಲಪ್ಮೆಂಟ್ಸ್ ಆಗಿರ್ತವೆ. ಹಾಗಾಗಿ ನಾವು 3-6 ವರ್ಷದ ಮಕ್ಕಳನ್ನು ಕೂಡ ಫೋಕಸ್ ಕೊಡಬೇಕು ಅಂತ ಈ ಒಂದು ಫಾರ್ಮೆಟನ್ನು ಮಾಡಲಾಗಿದೆ. ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗುವಂಥ ಮಕ್ಕಳಿಗೆ ಅದಕ್ಕಿಂತ ಮೊದಲೇ 3 ತಿಂಗಳು ಸ್ಕೂಲ್ ಪ್ರಿಪ್ರೇಷನ್ ಮಾಡ್ಯೂಲ್ ಅಥವಾ ಶಾಲಾ ತಯಾರಿ ಮಾಡ್ಯೂಲ್ ಅಂತ ಒಂದು ಟ್ರೈನಿಂಗ್ ಟೈಪ್ ಏನೋ ಒಂದು ಕೊಡ್ತಾರಂತ ಹೇಳಲಾಗಿದೆ. ಸೊ ಈ ಸ್ಟೇಜಲ್ಲಿ ಲರ್ನ್ ಬೈ ಪ್ಲೇಯಿಂಗ್ ಮೆಥಡನ್ನು ಯೂಸ್ ಮಾಡಲಾಗುತ್ತೆ. ಸೊ ಈ ಒಂದು ಸ್ಟೇಜಲ್ಲಿ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಮೇಲೆ ಜಾಸ್ತಿ ಒತ್ತನ್ನು ಕೊಡಲಾಗುತ್ತೆ. RTE 2009 ಪ್ರಕಾರ ಏನು ಮಕ್ಕಳಿಗೆ ಫ್ರೀ ಆ್ಯಂಡ್ ಕಂಪಲ್ಸರಿ ಎಜುಕೇಷನ್ ಇತ್ತು 6-14 ವರ್ಷದ ಮಕ್ಕಳಿಗೆ, ಈಗ 3-6 ವರ್ಷದ ಮಕ್ಕಳಿಗೂ ಕೂಡ ಇದು ಎಕ್ಸ್ಟೆಂಡ್ ಮಾಡಲಾಗ್ತಿದೆ. ಈ ಸಲ ಏನು ಮಾಡ್ತಾರೆ ಅಂತಂದರೆ, 3-18 ವರ್ಷದ ಮಕ್ಕಳಿಗೂ ಕೂಡ
ಈ ಒಂದು ಆರ್ ಟಿ 2009 ಆ್ಯಕ್ಟ್ ಏನಿದೆ, ಫ್ರೀ ಆ್ಯಂಡ್ ಕಂಪಲ್ಸರಿ ಎಜುಕೇಷನ್, ಇದು ಎಕ್ಸ್ಟೆಂಡ್ ಆಗಲಿದೆ. ನೆಕ್ಸ್ಟ್ ನೋಡೋದಾದರೆ, ನೆಕ್ಸ್ಟ್ 3 ವರ್ಷ ಏನು ಅಂತ ನೋಡೋದಾದರೆ, 8 ರಿಂದ 11 ವರ್ಷದ ಮಕ್ಕಳು ಈ ಒಂದು ಸ್ಟೇಜನ್ನು ಪ್ರಿಪೇರೇಟ್ರಿ ಅಥವಾ ಪ್ರೈಮರಿ, ಕನ್ನಡದಲ್ಲಿ ಪ್ರಾಥಮಿಕ ಹಂತ ಅಂತ ಹೇಳಲಾಗಿದೆ. ಸೊ ಮೂರನೇ ಕ್ಲಾಸ್, 4ನೇ ತರಗತಿ ಮತ್ತು 5ನೇ ತರಗತಿ. ಈ ಒಂದು 3ನೇ ಮತ್ತು 4ನೇ ತರಗತಿಗೆ ಎಕ್ಸಾಮ್ ಇರೋದಿಲ್ಲ ಅನ್ನುವಂಥ ಮಾತನ್ನು ಹೇಳಲಾಗಿದೆ. ಸೊ 5ನೇ ತರಗತಿಗೆ ಸ್ಕೂಲ್ ಲೆವೆಲ್ ಎಕ್ಸಾಮ್ ನಡೆಸಲಾಗುತ್ತೆ. ಇದಕ್ಕಿಂತ ಹಿಂದೆ 1ಸ್ಟ್ಯಾಂಡರ್ಡ್ 2ನೇ ಸ್ಟ್ಯಾಂಡರ್ಡ್ ತನಕ ಕೂಡ ಯಾವುದೇ ಎಕ್ಸಾಮ್ ಇರೋದಿಲ್ಲ ಅನ್ನುವಂಥ ಮಾತನ್ನು ಹೇಳಲಾಗಿದೆ. ನೆಕ್ಸ್ಟ್, ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ನಿಸ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಯೂಸ್ಫುಲ್ ವೀಡಿಯೋಸ್ಗಳ ಲಿಂಕ್ ನಿಮಗೆ ಆದಷ್ಟು ಬೇಗ ಸಿಗ್ತಾ ಹೋಗುತ್ತೆ. ಮುಂದುವರಿಯೋಣ. ನೆಕ್ಸ್ಟ್ 3 ಏನಿದೆ ಅದನ್ನು 11ರಿಂದ 14 ವರ್ಷದ ಮಕ್ಕಳನ್ನು ಮಿಡಲ್ ಅಥವಾ ಮಾಧ್ಯಮಿಕ ಹಂತ ಅಂತ ಕರೆಯಲಾಗಿದೆ. ಈ ಒಂದು ಸ್ಟೇಜಲ್ಲಿ ಗ್ರೇಡ್ 6 ಅಥವಾ 6ನೇ ತರಗತಿ, 7ನೇ ತರಗತಿ ಮತ್ತು 8ನೇ ತರಗತಿ ಮಕ್ಕಳು ಇರ್ತಾರೆ. ಈ ಒಂದು ಸ್ಟೇಜಲ್ಲಿ ಒಂದು ಹೊಸ ಒಂದು ಇದನ್ನು ಏನು ಮಾಡಿದ್ದಾರೆ ಅಂತಂದರೆ, ಸ್ಕಿಲ್ ಬೇಸ್ಡ್ ಮತ್ತು ವೊಕೇಷ್ನಲ್ ಕೋರ್ಸಸ್ಸನ್ನು 6ನೇ ತರಗತಿಗೆ ಇಂಟ್ರೊಡ್ಯೂಸ್ ಮಾಡಲಾಗ್ತಾ ಇದೆ. ಓಕೆ, ವೊಕೇಷ್ನಲ್ ಅಂದರೆ ಪ್ರೊಫೆಷ್ನಲ್ ಕೋರ್ಸಸ್ ಇರ್ಬೋದು, ಅದನ್ನೆಲ್ಲವನ್ನು ಕೂಡ 6ನೇ ತರಗತಿಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಸ್ಟೇಜಸ್ಸಲ್ಲಿ, ಹೈಯರ್ ಸ್ಟೇಜಸ್ಸಲ್ಲಿ ಅದನ್ನು ಪ್ರಾಕ್ಟಿಕಲ್ ಆಗಿ ಮಾಡಲಾಗುತ್ತೆ. ಓಕೆ, ಇಲ್ಲಿ ಇಂಟ್ರೊಡಕ್ಟರಿ ಮಾತ್ರ ಇರುತ್ತೆ, ಇಂಟ್ರೊಡಕ್ಟರಿ ಪಾರ್ಟ್ ಮಾತ್ರ ಇರುತ್ತೆ, ಇಂಟ್ರೊಡಕ್ಷನ್ ಪಾರ್ಟ್ ಟೈಪ್ ಇರುತ್ತೆ. ನೆಕ್ಸ್ಟ್ ಹೈಯರ್ ಕ್ಲಾಸಸ್ಗೆ ಹೋದಾಗೆ ಅವರಿಗೆ ಪ್ರಾಕ್ಟಿಕಲ್ ಮತ್ತು ಪ್ರೊಫೆಷ್ನಲ್ ಏನು ಕೋರ್ಸಸ್ಗಳು ಇನ್ನೂ ಪ್ರೊಫೆಷ್ನಲ್ ಆಗಿ ಕಲಿತಾ ಹೋಗ್ತಾರೆ. ಫೈನಲ್ 4, ಲಾಸ್ಟ್ 4 ಅಂತ ಏನಿದೆ, 5+3+3+4ಅಲ್ಲಿ ಲಾಸ್ಟ್ 4 ಏನು ಅಂತ ನೋಡೋದಾದರೆ, 14ರಿಂದ 18 ವರ್ಷದ ಮಕ್ಕಳು ಇದನ್ನು ಪ್ರೌಢ ಹಂತ ಅಥವಾ ಸೆಕೆಂಡರಿ ಲೆವೆಲ್ ಅಂತ ಹೇಳಲಾಗಿದೆ. 9ನೇ ತರಗತಿ ಮತ್ತು 1ಸ್ಟ್ ಇಯರ್ ಆ್ಯಂಡ್ 2ನೇ ಇಯರ್ PUC ಈ ಸ್ಟೇಜಲ್ಲಿ ಬರುತ್ತೆ. ಓಕೆ, ಸೊ ಇಲ್ಲಿ ಸೆಮಿಸ್ಟರ್ ಎಕ್ಸಾಮ್ ಸಿಸ್ಟಮ್ ಇರುತ್ತೆ. 9+10 ಸ್ಟ್ಯಾಂಡರ್ಡ್ ಏನಿದೆ ಅಲ್ಲಿ ಒಂದು ಸರ್ಟಿಫಿಕೇಟ್ ಕೊಡಲಾಗುತ್ತೆ, 10th ಸ್ಟ್ಯಾಂಡರ್ಡ್ ಕ್ಲಿಯರ್ ಆದಮೇಲೆ. ಸೊ ಆ ಥರ ಒಂದು ಸಿಸ್ಟಮ್, ಹೊಸ ಸಿಸ್ಟಮ್ ಬರಲಾಗಿದೆ. ಸೊ ಇಲ್ಲಿ 360 ಡಿಗ್ರಿ ಅಸೆಸ್ಮೆಂಟ್ ಅಂದರೆ, ಇವಾಗ ಕೇವಲ ಕರಿಕ್ಯುಲರ್ ಅಸೆಸ್ಮೆಂಟ್ ಮಾತ್ರ ಇದಕ್ಕಿಂತ ಮುಂಚೆ ನಡೀತಾ ಇತ್ತು, ಬಟ್ ಇವಾಗ ಏನು ಅಂತಂದರೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಬಗ್ಗೆ ಕೂಡ ಗಮನ ಹರಿಸಲಾಗುತ್ತೆ. ಅಲ್ಲೂ ಕೂಡ ಏನು ಇವ್ಯಾಲ್ಯೂಯೇಷನ್ ಮಾಡಲಾಗುತ್ತೆ ಮಕ್ಕಳನ್ನು. ಕೇವಲ ಒಬ್ಬರು ಟೀಚರ್ಸ್ ಮಾತ್ರ ಇವ್ಯಾಲ್ಯೂಯೇಟ್ ಮಾಡೋದಿಲ್ಲ, ಬದಲಿಗೆ ಪಿಯರ್ ಗ್ರೂಪ್ ಇವ್ಯಾಲ್ಯೂಯೇಷನ್ ಅಥವಾ ಅಸೆಸ್ಮೆಂಟ್ ಕೂಡ ಇರುತ್ತೆ. ಬೇರೆ ಎಲ್ಲ ತರಹದ ಅಸೆಸ್ಮೆಂಟ್ ಕೂಡ ಇಲ್ಲಿ ಇನ್ವಾಲ್ವ್ ಮಾಡಲಾಗುತ್ತೆ. ಇನ್ನೊಂದು ಏನು ಅಂತಂದರೆ, ಸಬ್ಜೆಕ್ಟ್ ಕಾಂಬಿನೇಷನ್ ಫ್ರೀಡಮ್. ಏನಿದು ಸಬ್ಜೆಕ್ಟ್ ಕಾಂಬಿನೇಷನ್ ಫ್ರೀಡಮ್ ಅಂತ ನೋಡೋದಾದರೆ, ಇವಾಗ ಫಾರ್ ಎಕ್ಸಾಂಪಲ್ ಆರ್ಟ್ಸ್ ಸ್ಟೂಡೆಂಟ್ ಇರ್ಬೋದು, ಆರ್ಟ್ಸ್ ಸ್ಟೂಡೆಂಟ್ಸಿಗೆ ಸೈನ್ಸ್ ಸಬ್ಜೆಕ್ಟ್ಸ್ ಕಲಿಯೋದಕ್ಕೆ ಇಷ್ಟ ಇದ್ದರೆ ಅವನು ಸೈನ್ಸನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಕಲಿಬಹುದು. ಸೊ ಇಷ್ಟು ದಿನ ಕೇವಲ ಆರ್ಟ್ಸ್ ಅಥವಾ ಸೈನ್ಸ್ ಈ ಥರ ಕಾಂಬಿನೇಷನ್ ಮಾಡಲಾಗಿತ್ತು, ಬಟ್ ಇಲ್ಲಿ ಏನು ಅಂತಂದರೆ ಫ್ರೀಡಮ್ ಇರುತ್ತೆ, ಯಾವ ಸಬ್ಜೆಕ್ಟ್ ಬೇಕಾದರೂ ಆ ವಿದ್ಯಾರ್ಥಿ ಸೆಲೆಕ್ಟ್ ಮಾಡಿಕೊಂಡು ಎಜುಕೇಷನನ್ನು ಪಡ್ಕೋಬಹುದು. ಸೊ ಹೈಯರ್ ಎಜುಕೇಷನಿಗೆ ಹೋಗೋದು ನೋಡೋದಾದರೆ, ಡಿಗ್ರಿ ಲೆವೆಲ್ NEP 2020 ಪ್ರಕಾರ 50%, ಈಗ ತುಂಬ ಕಡಿಮೆ ಇದೆ, ಎನ್ರೋಲ್ಮೆಂಟ್ ರೇಷ್ಯೂ ಆಗಿರ್ಬೋದು ಅಥವಾ ಸಾಕ್ಷರತೆ ರೇಷ್ಯೂ ಇದೆ ಅದು ತುಂಬ ಕಡಿಮೆ ಇದೆ, ಅದನ್ನು ಮಿನಿಮಮ್ 50% ಬೆಳೆಸಬೇಕು. ಇಲ್ಲಿ 2035ರ ಒಳಗಡೆ 50%, ಅಟ್ಲೀಸ್ಟ್ 50% ರೀಚ್ ಆಗಬೇಕು ಅನ್ನೋವಂಥ ಒಂದು ಏಮನ್ನು ಹೊಂದಿದೆ. ಈಗ ಆಲ್ರೆಡಿ ಇರುವಂಥ 800 ಯೂನಿವರ್ಸಿಟಿ ಅಥವಾ ವಿಶ್ವವಿದ್ಯಾಲಯ ಮತ್ತು 40,000 ಕಾಲೇಜಸ್ಗಳನ್ನು ಕನ್ಸಾಲಿಡೇಟ್ ಮಾಡಿಬಿಟ್ಟು 15,000 ಎಕ್ಸಲೆಂಟ್ ಇನ್ಸ್ಟಿಟ್ಯೂಷನ್ಸನ್ನು ಮಾಡಬೇಕು ಅಂತ ಈ ಒಂದು NEP 2020 ಹೇಳಿದೆ. ಸೊ ಇದಕ್ಕಾಗಿ ಮಿಷನ್ ನಳಂದ ಮತ್ತು ಮಿಷನ್ ತಕ್ಷಶಿಲಾ ಅನ್ನುವಂಥ ಒಂದು 2 ಮಿಷನ್ಸನ್ನು ಸ್ಟಾರ್ಟ್ ಮಾಡಲಾಗ್ತಾ ಇದೆ. ಇದನ್ನು ಏನು ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ಸ್ ಏನಿದ್ದಾವೆ ಇನ್ಸ್ಟಿಟ್ಯೂಷನ್ಸ್ಗಳು, ಅದನ್ನು ಮತ್ತೆ ಮಾಡಿಫೈ ಮಾಡಲಾಗುತ್ತೆ. ಕೆಲವೊಂದನ್ನು ಹೊಸ ಬಿಲ್ಡಿಂಗ್ಸನ್ನು ಅಥವಾ ಹೊಸ ಒಂದು ಆರ್ಕಿಟೆಕ್ಚರನ್ನು ಮಾರ್ಪಾಡು ಮಾಡಲಾಗುತ್ತೆ ಅಥವಾ ಸೃಷ್ಟಿಸಲಾಗುತ್ತೆ. ಸೊ ನೆಕ್ಸ್ಟ್ ನೋಡೋದಾದರೆ, ಈ ಒಂದು ಸ್ಟೇಜಲ್ಲಿ ಅಥವಾ ಡಿಗ್ರಿ ಸ್ಟೇಜಲ್ಲಿ ಮಲ್ಟಿಪಲ್ ಎಂಟ್ರಿ ಮತ್ತು ಮಲ್ಟಿಪಲ್ ಎಕ್ಸಿಟ್
ಫ್ರೀಡಮನ್ನು ಹೊಸ ಒಂದು ಕಾನ್ಸೆಪ್ಟನ್ನು ಕೊಡಲಾಗಿದೆ. ಇಲ್ಲಿ ಏನು ಅಂತಂದರೆ, ಈಗ ನಾನು ಫಸ್ಟ್ ಇಯರ್ ಡಿಗ್ರಿ ಮಾಡ್ತಾ ಇದ್ದೀನಿ, ನನಗೆ ಮಧ್ಯದಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಥವಾ ಏನಾದರೂ ಒಂದು ಎಮರ್ಜೆನ್ಸಿ ಇರ್ಬೋದು, ಸೊ ಲೈಕ್ ಯಾವುದಾದ್ರೂ ಒಂದು ನಾನು ಎಕ್ಸಾಮನ್ನು ನಾನು ಕಟ್ಟಿರ್ಬೋದು ಅಥವಾ ಕಾಂಪಿಟೇಟಿವ್ ಎಕ್ಸಾಮನ್ನು ನಾನು ಕಟ್ಟಿರ್ಬೋದು, ಸೊ ನಾನು ಡ್ರಾಪ್ಔಟ್ ಮಾಡಿ ಅಂದರೆ ಪಾಸ್ ಮಾಡ್ಬೋದು. ಪಾಸ್ ಮಾಡಿಬಿಟ್ಟು ನಾನು ಎಕ್ಸಾಮನ್ನು ಅಥವಾ ಒಂದು ವರ್ಷ ನಂತರ ನಾನು ಆ ಒಂದು ಡಿಗ್ರಿಯನ್ನು ಮತ್ತೆ ಕಂಟಿನ್ಯೂ ಮಾಡ್ಬೋದು, ಅಥವಾ ನನಗೆ ಒಂದು ಕಾಲೇಜಲ್ಲಿ ನಾನು ಡಿಗ್ರಿ ಮಾಡ್ತಾ ಇದ್ದೀನಿ ಅಲ್ಲಿ ನನಗೆ ಸ್ಟಡಿ ಮೆಟೀರಿಯಲ್ ಸರಿಯಾಗಿ ಸಿಗ್ತಾ ಇಲ್ಲ ಅಥವಾ ನನಗೆ ಅಲ್ಲಿ ಸ್ಟಡೀಸ್ ಸರಿಯಾಗಿ ಆಗ್ತಾ ಇಲ್ಲ ಅಂತ ಆದರೆ ನಾನು ಅಲ್ಲಿ ಎಕ್ಸಿಟ್ ತಗೊಂಡು ಬೇರೆ ಕಡೆ ಎಂಟ್ರಿ ತಗೋಬೋದು, ಬೇರೆ ಕಾಲೇಜಿಗೆ ನಾನು ಎಂಟ್ರಿ ಆಗಬಹುದು. ಸೊ ಆ ಒಂದು ಕಾನ್ಸೆಪ್ಟನ್ನು ಈ ಒಂದು ಎನ್ ಇ ಪಿ 2020 ಅಳವಡಿಸಲಾಗಿದೆ. ಸೊ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ವಿಲ್ ಬಿ ಏನು ಯೂನಿವರ್ಸಿಟೀಸ್ ಆಗಿರುತ್ತೆ ಅಥವಾ ಡಿಗ್ರಿ ಗ್ರ್ಯಾಂಟಿಂಗ್ ಆಟೋನಮಸ್ ಕಾಲೇಜಸ್ ಮಾತ್ರ ಇರುತ್ತೆ. ಈ ಏನು ಇವಾಗ 15,000 ಎಕ್ಸಲೆಂಟ್ ಇನ್ಸ್ಟಿಟ್ಯೂಷನ್ಸ್ ಏನು ಮಾಡಲಾಗ್ತಾ ಇದೆ, ಅವೆಲ್ಲವೂ ನೈದರ್ ಯೂನಿವರ್ಸಿಟಿ ಆಗಿರುತ್ತೆ ಇಲ್ಲ ಡಿಗ್ರಿ ಗ್ರ್ಯಾಂಟಿಂಗ್ ಆಟೋನಮಸ್ ಕಾಲೇಜಸ್ ಮಾತ್ರ ಆಗಿರುತ್ತೆ. ಓಕೆ, ಸೊ ಮಾಸ್ಟರ್ಸ್ ಡಿಗ್ರಿಗೆ ಬರೋದಾದರೆ ಮಾಸ್ಟರ್ಸ್ ಡಿಗ್ರಿ ಮತ್ತು ಪಿ ಎಚ್ ಡಿ ಇಲ್ಲಿ ಒಂದು ಇನ್ನೊಂದು ವಿಷಯ ಏನು ತಿಳ್ಕೊಬೇಕು ಅಂತಂದರೆ, ಇಲ್ಲಿ 4 ಇಯರ್ಸ್ ಡಿಗ್ರಿ ಅಥವಾ 3 ಇಯರ್ಸ್ ಡಿಗ್ರಿ ಇರುತ್ತೆ. ಅದರಲ್ಲಿ ನೀವು ಫಸ್ಟ್ ಇಯರ್ ಕಂಪ್ಲೀಟ್ ಮಾಡಿದರೆ ಫಸ್ಟ್ ಇಯರ್ ಡಿಗ್ರಿ ಕಂಪ್ಲೀಷನ್ ಏನಾಗಿರುತ್ತೆ ಅದಕ್ಕೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. 2 ಇಯರ್ಸ್ ಆಗಿದ್ದರೆ ನಿಮಗೆ ಡಿಪ್ಲೊಮಾ ಕೋರ್ಸ್ನ ಒಂದು ಏನಿದೆ ಸರ್ಟಿಫಿಕೇಟ್ ಸಿಗುತ್ತೆ, 3 ಇಯರ್ಸ್ ಆಗಿದ್ದರೆ ನಿಮಗೆ ಡಿಗ್ರಿ ಕಂಪ್ಲೀಷನ್ ಸರ್ಟಿಫಿಕೇಟ್ ಸಿಗುತ್ತೆ, 4 ಇಯರ್ಸ್ ಆಗಿದ್ದರೆ ಇಂಟಿಗ್ರೇಟೆಡ್ ಇರುತ್ತೆ 4 ಇಯರ್ಸ್ ಡಿಗ್ರಿ, ಆವಾಗ ನಿಮಗೆ ಮಾಸ್ಟರ್ಸ್ ಡಿಗ್ರಿಯ ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಸಿಗುತ್ತೆ. ಓಕೆ, ಮಾಸ್ಟರ್ಸ್ ಡಿಗ್ರಿಗೆ ಬಂದರೆ ಸಿ ಅಗೇನ್ ಇಲ್ಲಿ 2 ಇಯರ್ ಪ್ರೋಗ್ರಾಮ್ ವಿತ್ ಸೆಕೆಂಡ್ ಇಯರ್ ಡಿವೋಟೆಡ್ ಎಂಟೈರ್ಲಿ ಟು ರಿಸರ್ಚ್ ಫಾರ್ ದೋಸ್ ಹೂ ಹ್ಯಾವ್ ಕಂಪ್ಲೀಟೆಡ್ ದ 3 ಇಯರ್. 3 ವರ್ಷ ಡಿಗ್ರಿ ಕಂಪ್ಲೀಟ್ ಮಾಡಿದಂಥವರಿಗೆ 2 ವರ್ಷದ ಮಾಸ್ಟರ್ಸ್ ಡಿಗ್ರಿ ಕೊಡಲಾಗುತ್ತೆ. ಫಸ್ಟ್ ಇಯರ್ ಏನಿದೆ ಅದು, ಸೆಕೆಂಡ್ ಇಯರ್ ಏನಿದೆ ರಿಸರ್ಚ್ ಅಂದರೆ ಇವಾಗ ಪಿ ಎಚ್ ಡಿ ಅಥವಾ ರಿಸರ್ಚ್ ಮಾಡಬೇಕು ಅಂತ ಇದ್ದರೆ ಅವರಿಗೆ ಆಲ್ರೆಡಿ ಒಂದು ಎಲಿಜಿಬಿಲಿಟಿಯನ್ನು ಕೊಡಲಾಗುತ್ತೆ. ಮತ್ತು 5 ಇಯರ್ ಮಾಸ್ಟರ್ಸ್ ಪ್ರೋಗ್ರಾಮ್ ಕೂಡ ಇರುತ್ತೆ. ಮತ್ತು ಕಂಪ್ಲೀಟಿಂಗ್ ಆ 4 ಇಯರ್ ಅಂಡರ್ ಗ್ರ್ಯಾಜುಯೇಟ್ ಡಿಗ್ರಿ, 4 ಇಯರ್ ಡಿಗ್ರಿ ಯಾರು ಕಂಪ್ಲೀಟ್ ಮಾಡಿಕೊಂಡಿರ್ತಾರೆ ಇಂಟಿಗ್ರೇಟೆಡ್ ಏನು ಡಿಗ್ರಿ ಇರುತ್ತೆ ಅವರಿಗೆ ಕೇವಲ 1 ಇಯರ್ ಮಾಸ್ಟರ್ಸ್ ಡಿಗ್ರಿ ಇರುತ್ತೆ, ನಂತರದಲ್ಲಿ ಅವರು ಡೈರೆಕ್ಟಾಗಿ ಪಿ ಎಚ್ ಡಿ ಮಾಡೋಕ್ಕೆ ಎಲಿಜಿಬಲ್ ಆಗ್ತಾರೆ. ಸೊ ಪಿ ಎಚ್ ಡಿ ಮಾಡಬೇಕು ಅಂತ ಯಾರಾದರೂ ಪಿ ಎಚ್ ಡಿ ಮಾಡಬೇಕು ಅನ್ನೋದಾದರೆ ಅವರಿಗೆ 4 ಇಯರ್ ಅಂಡರ್ ಗ್ರ್ಯಾಜುಯೇಟ್ ಅಥವಾ ಡಿಗ್ರಿ ವಿತ್ ಆನರ್ಸ್, ನಾನಿಲ್ಲಿ ಹೇಳಿದೆ 1 ಇಯರ್ ಮಾಸ್ಟರ್ಸ್ ಪ್ರೋಗ್ರಾಮ್ ಅಥವಾ ಎಲಿಜಿಬಲ್ ಸರ್ಟಿಫಿಕೇಟ್ ಕೊಡಲಾಗುತ್ತೆ. ಸೊ ಅದನ್ನು ಕಂಪಲ್ಸರಿ ಆಗಿ ಇರುತ್ತೆ, ಅದನ್ನು ಹೊಂದ್ಕೊಂಡಿರಬೇಕು ಪಿ ಎಚ್ ಡಿ ಮಾಡಬೇಕಂದ್ರೆ. ಈಗ ಇನ್ನೊಂದು ವಿಷಯ ಏನು ಅಂತಂದರೆ, ಎಮ್ ಫಿಲ್ ಪ್ರೋಗ್ರಾಮ್ ಇವಾಗ ಆಲ್ರೆಡಿ ಏನು ನಡೀತಾ ಇದೆ ಅದನ್ನು ಸ್ಟಾಪ್ ಮಾಡಲಾಗುತ್ತೆ, ಡಿಸ್ಕಂಟಿನ್ಯೂ ಮಾಡಲಾಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಈಗ ಟೀಚರ್ ಎಜುಕೇಷನ್ ಅಥವಾ ಪ್ರೊಫೆಷನ್ ಬಗ್ಗೆ ತಿಳಿದುಕೊಳ್ಳೋಣ. 4 ಇಯರ್ ಇಂಟಿಗ್ರೇಟೆಡ್ ಬ್ಯಾಚುಲರ್ ಆಫ್ ಎಜುಕೇಷನ್ ಏನಿದೆ ಇದನ್ನು ಇಂಟ್ರೊಡ್ಯೂಸ್ ಆಲ್ರೆಡಿ ಮಾಡಲಾಗಿದೆ, ಆಲ್ರೆಡಿ ನಡೀತಾ ಇದೆ ಕೂಡ. ಮಿನಿಮಮ್ ಕ್ವಾಲಿಫಿಕೇಷನ್ ಕೂಡ ಆಗಿರುತ್ತೆ, ಯಾರಾದರೂ ಟೀಚ್ ಮಾಡಬೇಕು ಅಂತ ಇದ್ದರೆ, ಯಾರಾದರೂ ಟೀಚರ್ಸ್ ಇದ್ದರೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಟೀಚಿಂಗ್ ಸ್ಟಾಫ್ಗಳಲ್ಲಿ ತುಂಬ ಜನ ಇದುವರೆಗೂ ಬಿ ಎಡ್ ಆಗಿರಲ್ಲ, ಸೊ ಅಂಥವರಿಗೆ ಬಿ ಎಡ್ ಏನಿದೆ ಅದು ಕಂಪಲ್ಸರಿ ಆಗಿರುತ್ತೆ. ನೆಕ್ಸ್ಟ್, ನ್ಯೂ ಕಾಂಪ್ರಹೆನ್ಸಿವ್ ನ್ಯಾಷನಲ್ ಕರಿಕುಲಮ್ ಫ್ರೇಮ್ವರ್ಕ್ ಫಾರ್ ಟೀಚರ್ ಎಜುಕೇಷನ್ NCFTE 2021 ಫಾರ್ಮುಲೇಟ್ ಮಾಡಲಾಗುತ್ತೆ NCTE ಜೊತೆ ಮತ್ತು NCERT ಕನ್ಸಲ್ಟೇಷನ್ ವಿತ್ NCERT. ಈ ಎರಡೂ ಒಂದು ಸಂಸ್ಥೆಗಳೇನಿದೆ ಇನ್ವಾಲ್ವ್ ಆಗಿ ಒಂದು NCFTE ಫಾರ್ ಕರಿಕುಲಮ್ ಫ್ರೇಮ್ವರ್ಕನ್ನು ಮಾಡಲಾಗುತ್ತೆ. ನೆಕ್ಸ್ಟ್, ಪ್ಯಾರಾ ಟೀಚರ್ಸ್ ಅಂದರೆ ಯಾರು ಕ್ವಾಲಿಫೈಡ್ ಟೀಚರ್ಸ್ ಇಲ್ಲ ಅಥವಾ ಕಾಂಟ್ರಾಕ್ಟ್ ಟೀಚರ್ಸ್, ಕಾಂಟ್ರಾಕ್ಟ್ ಬೇಸ್ಡ್ ಮೇಲೆ ಯಾರನ್ನ ಟೀಚರ್ಸನ್ನು ಹೊಂದಿರ್ತಾರೆ ಯಾವ ಶಾಲೆಗಳು, ಅಂಥ ಒಂದು ಪ್ಯಾರಾ ಟೀಚರ್ಸ್ ಕಾನ್ಸೆಪ್ಟನ್ನು ಸ್ಟಾಪ್ ಮಾಡಲಾಗುತ್ತೆ ಯಾವಾಗಿಂದ 2022 ನೆಕ್ಸ್ಟ್ ಇಯರಿಂದ ಆಲ್ಮೋಸ್ಟ್ ಇದನ್ನು ಸ್ಟಾಪ್ ಮಾಡಲಾಗುತ್ತೆ. ಇದ್ರ ಮೇಲೆ ತುಂಬ ಸ್ಟ್ರಿಕ್ಟಾಗಿ ಒಂದು ಆ್ಯಕ್ಷನನ್ನು ತಗೊಳ್ಳಲಾಗುತ್ತೆ. ಕಂಟಿನ್ಯೂಸ್ ಪ್ರೊಫೆಷ್ನಲ್ ಡೆವಲಪ್ಮೆಂಟ್ CPD ಟ್ರೈನಿಂಗನ್ನು ಎಲ್ಲ ಟೀಚರ್ಸಿಗೂ ಮತ್ತು ಪ್ರಿನ್ಸಿಪಲ್ಸ್ ಇನ್ಕ್ಲೂಡಿಂಗ್ ಪ್ರಿನ್ಸಿಪಲ್ಸ್ ಅವರಿಗೂ ಕೂಡ ಒಂದು ಪ್ರೊಫೆಷ್ನಲ್ ಡೆವಲಪ್ಮೆಂಟ್ ಟ್ರೈನಿಂಗನ್ನು ಕೊಡಲಾಗುತ್ತೆ. 50 ಅವರ್ಸ್ ಅಂತ
ಕೊಟ್ಟಿದ್ದಾರೆ ಬಟ್ ಇದು ಕಂಟಿನ್ಯೂಸ್ 50 ವರ್ಸ್ ಅಲ್ಲ ಬದಲಿಗೆ ಆವಾಗವಾಗ ಟ್ರೈನಿಂಗ್ ಕೊಡಲಾಗುತ್ತೆ ಎಕ್ಸೆಸಿವ್ ಟ್ರಾನ್ಸ್ಫರ್ಸ್ ಏನಿದೆ ಇವಾಗ ನಡೀತಾ ಇದೆ ನಮ್ಮ ದೇಶದಲ್ಲಿ ಆಗಿರ್ಬೋದು ನಮ್ಮ ಸ್ಟೇಟಲ್ಲಿ ಆಗಿರ್ಬೋದು ಎಕ್ಸೆಸಿವ್ ಟ್ರಾನ್ಸ್ಫರ್ಸ್ ಏನಿದೆ ಅದನ್ನು ರೆಡ್ಯೂಸ್ ಮಾಡಲಾಗುತ್ತೆ ಅಂದರೆ ಟ್ರಾನ್ಸ್ಫರ್ಸ್ ಇರುತ್ತೆ ಬಟ್ ತುಂಬ ಎಕ್ಸೆಸಿವ್ ಟ್ರಾನ್ಸ್ಫರ್ಸ್ ಏನಿದೆ ಅದನ್ನು ಆದಷ್ಟು ಕಡಿಮೆ ಮಾಡಲಾಗುತ್ತೆ ಯಾಕೆ ಅಂತ ನೋಡೋದಾದರೆ ಈಗ ಒಂದು ರೀಜನಲ್ಲಿ ಟೀಚರ್ಸ್ ಇದ್ದಾರೆ ಅಂದರೆ ಆ ರೀಜನಲ್ಲಿ ಅವರಿಗೆ ಆದಷ್ಟು ಟೈಮನ್ನು ಕೊಡಬೇಕಾಗುತ್ತೆ ಮತ್ತು ಇನ್ನೊಂದೇನು ಅಂತಂದರೆ ಇವಾಗ ಇಂಟರಪ್ಷನ್ಸ್ ಇರಬಾರ್ದು ಟೀಚರ್ಸಿಗೆ ಅಂತ ಇನ್ನೊಂದು ಮಾತನ್ನು ಹೇಳಿದೆ ಇದರ ಅರ್ಥ ಏನು ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ನೋಡೋದಾದರೆ ನಮ್ಮ ಆಫೀಸ್ ವರ್ಕ್ ಏನಾದರೂ ಇದ್ದರೆ ನಮ್ಮ ಟೀಚರ್ಸ್ಗಳೇ ಹೋಗಿರ್ತಾರೆ ಅಥವಾ ಎಲೆಕ್ಷನ್ಸ್ಗಳು ಬಂತಂದರೆ ಎಲೆಕ್ಷನ್ ಡ್ಯೂಟಿ ಕೂಡ ಟೀಚರ್ಸ್ ಮಾಡ್ತಾರೆ ಓಕೆ ಸರ್ವೇಸ್ ಏನಾದರೂ ಇದ್ದರೆ ಸರ್ವೇಸ್ಗೂ ಕೂಡ ಟೀಚರ್ಸ್ ಹೋಗ್ತಾರೆ ಇವೆಲ್ಲದನ್ನು ಕೂಡ ಆದಷ್ಟು ಕಡಿಮೆ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಲಾಗುತ್ತೆ ಮತ್ತು ಮಿಡ್ ಡೇ ಮೀಲ್ ಆಗಿರ್ಬೋದು ಅದೆಲ್ಲವನ್ನು ಹ್ಯಾಂಡಲ್ ಮಾಡೋರು ಯಾರು ಅಂತ ನೋಡೋದಾದರೆ ಟೀಚರ್ಸೇ ಮಾಡ್ತಾ ಇರ್ತಾರೆ ಸೊ ಇವೆಲ್ಲವನ್ನು ಕೂಡ ರೆಡ್ಯೂಸ್ ಮಾಡಲಾಗುತ್ತೆ ನೆಕ್ಸ್ಟ್ ಕೆಲವೊಂದು ಇಂಪಾರ್ಟೆಂಟ್ ಒಂದು ಕಾನ್ಸೆಪ್ಟ್ಸ್ಗಳನ್ನು ನೋಡೋದಾದರೆ ಇವಾಗೇನು ಆಲ್ರೆಡಿ ಮಿಡ್ ಡೇ ಮೀಲ್ ನಡೀತಾ ಇದೆ ಪ್ರೋಗ್ರಾಮ್ ಕೆಲವೊಂದು ಸ್ಟೇಟ್ಸ್ಗಳಲ್ಲಿ ಅದನ್ನು ಕಂಟಿನ್ಯೂ ಮಾಡಲಾಗುತ್ತೆ ಎಕ್ಸ್ಪ್ಯಾಂಡ್ ಮಾಡಲಾಗುತ್ತೆ ನ್ಯೂಟ್ರಿಷಿಯಸ್ ಬ್ರೇಕ್ಫಾಸ್ಟ್ ತಿಂಡಿ ಕೂಡ ಕೊಡಲಾಗುತ್ತೆ ಮತ್ತು ಮಧ್ಯಾಹ್ನದ ಊಟ ಕೂಡ ಕೊಡಲಾಗುತ್ತೆ ಯಾರಿಗೆ ಅಂತ ನೋಡೋದಾದರೆ ಪ್ರೀ ಪ್ರೈಮರಿ ಮತ್ತು ಪ್ರೈಮರಿ ಸ್ಕೂಲ್ ಸ್ಟೂಡೆಂಟ್ಸಿಗೆ ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ಏನಿದೆ ಎಕ್ಸ್ಟೆಂಡ್ ಮಾಡಲಾಗುತ್ತೆ ಮತ್ತು ಬ್ರೇಕ್ಫಾಸ್ಟ್ ಆ್ಯಂಡ್ ಮಿಡ್ ಡೇ ಮೀಲ್ ಎರಡನ್ನೂ ಕೊಡಲಾಗುತ್ತೆ ಪುಪಿಲ್ ಟೀಚರ್ ರೇಷ್ಯೂ ಟೀಚರ್ ಮತ್ತು ಸ್ಟೂಡೆಂಟ್ಸ್ ರೇಷ್ಯೂ ಏನಿದೆ ಅದು 30:1 ಜಾಸ್ತಿ ಇರಬಾರ್ದು ಇದರ ಮೇಲೆ ಕೂಡ ಆದಷ್ಟು ಫೋಕಸನ್ನು ಕೊಡಲಾಗುತ್ತೆ ಮತ್ತು ಇನ್ಕ್ಲೂಸಿವ್ ಸ್ಕೂಲ್ಸ್ಗಳಲ್ಲಿ ಏನಿದೆ ಅಲ್ಲಿ 25:1 ರೇಷ್ಯೂ ಮಾತ್ರ ಇರಬೇಕು ಅದಕ್ಕಿಂತ ಜಾಸ್ತಿ ಇರಬಾರ್ದು ಫ್ರೀ ಆ್ಯಂಡ್ ಕಂಪಲ್ಸರಿ ಕ್ವಾಲಿಟಿ ಎಜುಕೇಷನ್ ಏನಿದೆ ಅದು 3-18 ವರ್ಷದ ಮಕ್ಕಳಿಗೆ ಎಲ್ಲ ಮಕ್ಕಳಿಗೂ ಒದಗಿಸಬೇಕು 2030 ಒಳಗಡೆ ಎಲ್ಲ ಮಕ್ಕಳನ್ನು ಫ್ರೀ ಆ್ಯಂಡ್ ಕ್ವಾಲಿಟಿ ಎಜುಕೇಷನನ್ನು ಕೊಡಬೇಕು ಅನ್ನೋಂಥ ಮಾತನ್ನು ಇದು ಮತ್ತೆ ಹೇಳ್ತಾ ಇದೆ NEP 2020 100% ಗ್ರಾಸ್ ಎನ್ರೋಲ್ಮೆಂಟ್ ರೇಷ್ಯೂ ಏನಿದೆ ಇದನ್ನು ರೀಚ್ ಮಾಡಬೇಕು 2030 ಒಳಗಡೆ ಎಲ್ಲ ಸ್ಕೂಲ್ ಸ್ಟೇಜಸ್ಗಳಲ್ಲಿ ಇನ್ಕ್ಲೂಡಿಂಗ್ ಸೆಕೆಂಡರಿ ಸ್ಟೇಜ್ ತನಕನೂ ಕೂಡ ಏನಿದೆ 100% ಗ್ರಾಸ್ ಎನ್ರೋಲ್ಮೆಂಟ್ ರೇಷ್ಯೂ ಯಾಕೆ ಇದ್ರ ಮೇಲೆ ಜಾಸ್ತಿ ಒತ್ತನ ಕೊಡ್ತಾ ಇದ್ದಾರೆ ಅಂತ ನೋಡೋದಾದರೆ ಈಗ ಫಾರ್ ಎಕ್ಸಾಂಪಲ್ ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಅಥವಾ ಪ್ರೀ ಪ್ರೈಮರಿ ಸ್ಟೇಜಲ್ಲಿ ಒಂದು 20 crores ಒಂದು 20 crore ಮಕ್ಕಳು ಅಡ್ಮಿಷನ್ ತೊಗೊಂಡಿದ್ದಾರೆ ಅಂತಂದರೆ ಅವರು ಹೈಯರ್ ಸೆಕೆಂಡರಿ ಅಥವಾ ಹೈಯರ್ ಸ್ಟೇಜಿಗೆ ಸ್ಟೇಜಿಗೆ ಹೋಗ್ತಾ ಹೋಗ್ತಾ ಆ ರೇಷ್ಯೂ ಏನು ಕಡಿಮೆ ಆಗ್ತಾ ಹೋಗ್ತಾ ಹೋಗುತ್ತೆ ಎನ್ರೋಲ್ಮೆಂಟ್ ರೇಷ್ಯೂ ಅದೇ ರೀತಿ ಡಿಗ್ರಿಗೆ ಬಂದ ತಕ್ಷಣ ಅದು ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ 20 crore ಇದ್ದಿದ್ದು 5 to 6 crore ಅಥವಾ 1 to 2 crores ತನಕ ಇಳಿತಾ ಹೋಗುತ್ತೆ ಪ್ರೊಫೆಷ್ನಲ್ ಎಜುಕೇಷನ್ ಪಡ್ಕೊಳ್ಳೋರ ಒಂದು ಸಂಖ್ಯೆ ನೋಡೋದಾದರೆ ಸೊ ಈ ಒಂದು ರೇಷ್ಯೂವನ್ನು ಇನ್ಕ್ರೀಸ್ ಮಾಡಬೇಕು ಈ ಒಂದು ರೇಷ್ಯೂನ ಕಡಿಮೆ ಆಗೋದನ್ನು ನಾವು ತಡಿಬೇಕು ಅನ್ನುವಂಥ ಒಂದು ಏಮನ್ನು ಹೊಂದಿದೆ ಎಜುಕೇಷನ್ ವಿಲ್ ಬಿ ಇನ್ ದ ಲೋಕಲ್ ಲ್ಯಾಂಗ್ವೇಜ್ ಸೊ ಇದು ಕೂಡ ಇನ್ನೂ ಒಂದು ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ ಇದ್ರ ಮೇಲೂ ಕೂಡ ಕ್ವೆಶನ್ ಕೇಳ್ಬೋದು ಗ್ರೇಡ್ 5 ತರಗತಿಯವರೆಗೆ ಕಂಪಲ್ಸರಿ ಮದರ್ ಟಂಗಲ್ಲಿ ಎಜುಕೇಷನ್ ಕೊಡಬೇಕು ಅಥವಾ ಲೋಕಲ್ ಲ್ಯಾಂಗ್ವೇಜ್ ಯಾವುದಿರುತ್ತೆ ಕನ್ನಡ ಇದ್ದರೆ ಕನ್ನಡ ಹಿಂದಿ ಇದ್ದರೆ ಹಿಂದಿ ತಮಿಳ್ ಇದ್ದರೆ ತಮಿಳ್ ಯಾವುದೇ ಲ್ಯಾಂಗ್ವೇಜ್ ಇರ್ಬೋದು ಮದರ್ ಟಂಗಲ್ಲಿ ಅಟ್ಲೀಸ್ಟ್ 5 ತರಗತಿಯವರೆಗೆ ಎಜುಕೇಷನನ್ನು ಕೊಡಬೇಕು ಅಥವಾ 8 ತರಗತಿಯವರೆಗೂ ಕೊಡಬೇಕು ಅಂತ ಹೇಳುತ್ತೆ ಬಟ್ ಅಟ್ಲೀಸ್ಟ್ 5 ತರಗತಿಯವರೆಗೆ ಕೊಡಲೇಬೇಕು 8 ತರಗತಿಯವರೆಗೆ ಏನು ಅಂತಂದರೆ ಸಂದರ್ಭಾನುಸಾರ ಇವಾಗ ಕೆಲವೊಂದು ಸಿಚುವೇಷನ್ಸ್ಗಳಲ್ಲಿ 2 languagesನ್ನು ಯೂಸ್ ಮಾಡಲೇಬೇಕು ಅಂಥ ಸಂದರ್ಭದಲ್ಲಿ ನಾವು ಲ್ಯಾಂಗ್ವೇಜ್ ಅಪ್ರೋಚ್ ಕೊಡಬೇಕು ಬೈಲಿಂಗ್ವಲ್ ಲ್ಯಾಂಗ್ವೇಜ್ ಅಪ್ರೋಚ್ ಕೊಡಬೇಕು ಅಂತ ಹೇಳಿದೆ ನೆಕ್ಸ್ಟ್ ನೋಡೋದಾದರೆ ಇಡೀ ಇಂಡಿಯಾ ಅಥವಾ ಕಂಟ್ರಿ ವೈಸ್ 3 language ಫಾರ್ಮುಲಾ ಏನಿದೆ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಆಲ್ರೆಡಿ ಇದೆ ಕೆಲವೊಂದು ಕಡೆ ಇಲ್ಲದೆ ಇರೋದ್ರಿಂದ ಅದನ್ನು ಕಂಪಲ್ಸರಿ ಮಾಡಲಾಗ್ತಿದೆ ಇದು ಯಾಕೆ ಅಂತ ನೋಡೋದಾದರೆ ಇವಾಗ ನ್ಯಾಷನಲ್ ಲ್ಯಾಂಗ್ವೇಜಸ್ ಏನಿದೆ ಅದನ್ನು ಆದಷ್ಟು ಕ್ಲಾಸಿಕಲ್ ಲ್ಯಾಂಗ್ವೇಜಸ್ ಅಥವಾ ನ್ಯಾಷನಲ್ ಲ್ಯಾಂಗ್ವೇಜಸ್ ಏನಿದೆ ಅದನ್ನು ಆದಷ್ಟು ನಾವು ಡೆವಲಪ್ ಮಾಡಬೇಕು ಅನ್ನುವಂಥ ಒಂದು ಏಮನ್ನು ಹೊಂದಿರೋದ್ರಿಂದ 3 language ಫಾರ್ಮುಲಾವನ್ನು ಇಂಪ್ಲಿಮೆಂಟ್ ಮಾಡಲಾಗ್ತಿದೆ 2025 ಏನು ಅಸೆಸ್ಮೆಂಟ್ ಏನಿದೆ
ಮಿಡಲ್ ಸ್ಕೂಲ್ಸ್ಗಳಲ್ಲಿ ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಏನಿದೆ ಅದನ್ನು ಕಂಪ್ಯೂಟರೈಸ್ಡ್ ಮಾಡಬೇಕು ಅನ್ನುವಂಥ ಒಂದು ಏಮನ್ನು ಕೂಡ ಇದು ಹೇಳ್ತಾ ಇದೆ. ಅಂದರೆ 2025 ಒಳಗಡೆ ಏನು ಇವ್ಯಾಲ್ಯೂಯೇಷನ್ ನಾವು ಏನು ಮಾಡ್ತಾ ಇದ್ದೀವಿ, ಈ ಒಂದು ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಏನಿದೆ ಕಂಪ್ಯೂಟರೈಸ್ಡ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಇನ್ನೂ ಒಂದು ಏನು ಅಂತಂದರೆ PDF ಬೇಕು ಅಂತಂದರೆ ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಕನ್ನಡದಲ್ಲಿ PDF ಬೇಕು ಅಂದರೆ ಕನ್ನಡದಲ್ಲಿ ಸಿಗುತ್ತೆ, ಇಂಗ್ಲೀಷಲ್ಲಿ ಬೇಕು ಅಂದರೆ ಇಂಗ್ಲೀಷಲ್ಲೂ ಕೂಡ ನಿಮಗೆ ಒಂದು ಲಿಂಕನ್ನು ನಾನು ಶೇರ್ ಮಾಡಿರ್ತೇನೆ. ಡೌನ್ಲೋಡ್ ಮಾಡ್ಕೊಳ್ಳಿ, ಒಂದು ಸಲ ಪೂರ್ತಿ ಡಾಕ್ಯುಮೆಂಟನ್ನು ಒಂದು ಸಲ ಓದಿ ತಿಳ್ಕೊಳ್ಳಿ. ಥ್ಯಾಂಕ್ ಯು.